ನೋಡಿ, ಎಲ್ ಎ ಸಿ ಅಂದರೆ ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್, ಅದರನ್ನು ಯಾರೂ ಮೀರಬಾರ್ದು ಅಂತಕ್ಕಂಥದ್ದು ಈಗಾಗಿರುವಂಥ ಒಪ್ಪಂದ. ಎಲ್ ಒ ಸಿ ಬೇರೆ ಇದೆ, ಎಲ್ ಎ ಸಿ ಬೇರೆ ಇದೆ. ಇದು ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್, ಆ್ಯಕ್ಚುಯಲ್ ಕಂಟ್ರೋಲ್ನ ಮೀರಬಾರ್ದು ಅಂತ. ಮೀರಿ ಬಂದಾಗ ಭಾರತ ಅವ್ರನ್ನ ವಾಪಸ್ ಕಳಿಸುವಂಥ ಕೆಲಸವನ್ನು ತನ್ನ ತಾಕತ್ತು ತೋರಿಸಿ ಮಾಡಿದೆ. ಮಾತುಕತೆ ಬಗದೇ ಇದ್ದಾಗ ತಾಕತ್ತನ್ನು ಪ್ರದರ್ಶನ ಮಾಡಿದೆ. ನಮ್ಮ ಸೈನ್ಯದ ಬಗ್ಗೆ ನನಗೆ ಹೆಮ್ಮೆ ಇದೆ. ನಮ್ಮ ಸೈನ್ಯ ಪ್ರತಿ ಸಂದರ್ಭಗಳಲ್ಲೂ ಕೂಡ ತನ್ನ ತಾಕತ್ತನ್ನು ತೋರಿಸಿದೆ. ನಮ್ಮ ಸೈನ್ಯವನ್ನು ದುರ್ಬಲ ಅಂಥೇಳಿ ಯಾರೂ ಕೂಡ ಭಾವಿಸಬಾರ್ದು. ಕಾಂಗ್ರೆಸ್ ಆಗಿ ಭಾವಿಸ್ತಾ ಇರ್ತಕ್ಕಂಥ ದುರದೃಷ್ಟಕರ, ಅತಿ ಹೆಚ್ಚು ಆಳ್ವಿಕೆ ಮಾಡಿದಂಥ ಪಾರ್ಟಿ ಸೈನ್ಯದ ಬಗ್ಗೆ ರಾಜಕಾರಣ ಮಾಡೋದಿದೆಯಲ್ಲ, ಅವರು ಒಂದು ಸಣ್ಣತನದ ಪರಮಾವಧಿ. ಆ ಸಣ್ಣತನದ ರಾಜಕಾರಣ ಯಾರೂ ಮಾಡಬಾರ್ದು. ಅವಶ್ಯಕತೆ ಬಂದಾಗೆಲ್ಲ ಯಾವತ್ತೂ ಕತ್ಲಲ್ಲಿಡುವಂಥ ಕೆಲಸವನ್ನು ಮಾಡಿಲ್ಲ. ನಮ್ಮ ಡಿಫೆನ್ಸ್ ಮಿನಿಸ್ಟ್ರು, ನಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಅವರು ಆನ್ಸರ್ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಆದರೆ ಸಣ್ಣ ರಾಜಕಾರಣ ಮಾಡೋದಿದೆಯಲ್ಲ, ಅದು ಅದು ತಪ್ಪು. ಹಾಗೆ ಹೇಳೋಕ್ಕೋದ್ರೆ ಕಾಶ್ಮೀರದ ಪ್ರಮಾದಕ್ಕೂ ಯಾರು ಕಾರಣ? ಅವತ್ತು ನಮ್ಮ ಸೇನಾಧಿಕಾರಿಗಳು ಹೇಳಿದರು, 48 ಅವರ್ಸು ಸಮಯ ಕೊಡಿ, ನೀವು ನಾವು POK ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂಥೇಳಿ. ಇವರದನ್ನು ವಿಶ್ವಸಂಸ್ಥೆಗೆ ತಗೊಂಡೋಗಿದ್ದು ಯಾರ್ದು? ಇವತ್ತಿಗೂ ಬಗೆಹರಿದಿಲ್ಲ POK ಸಮಸ್ಯೆ. ಇದು ನೆಹರು ಪ್ರಮಾದ, ಕಾಂಗ್ರೆಸ್ ಪ್ರಮಾದ ಅಂತ ಹೇಳಿದ್ರೆ ಇನ್ನೇನು ಹೇಳೋಕ್ಕಾಗತ್ತೆ? ಅದಾದಮೇಲೆ ಟಿಬೆಟ್ಟು ಸಹಾಯ ಯಾಚನೆ ಮಾಡ್ತು. ಇವರು ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಘೋಷಣೆ ಹಾಕೊಂಡು ಕೂತ್ಕೊಂಡ್ರು. ನಾವು ಟಿಬೆಟ್ಟಿಗೆ ಸಹಾಯ ಮಾಡಿ ಸೈನ್ಯವನ್ನು ಟಿಬೆಟ್ನಲ್ಲೇ ತರೆದಿದ್ರೆ, ಚೀನಾವನ್ನು ಟಿಬೆಟ್ನಲ್ಲೇ ನಿಲ್ಲಿಸಿದ್ರೆ ಅವ್ರು ನಮ್ಮ ಬಾಗಿಲವ್ರಿಗೂ ಬರ್ತಿರಲಿಲ್ಲ. ಇದಕ್ಕೆ ಕಾರಣ ಯಾರು? ಈ ಪ್ರಮಾದಕ್ಕೆ ಕಾರಣ ಯಾರು? ಸಿಯಾಚಿನ್ ಪ್ರದೇಶ ಯಾರ ಕಾಲದಲ್ಲಿ ಕಳ್ಕೊಂಡಿದ್ದು? ಈ ಹಿಂದಿ ಚೀನಿ ಬಾಯಿ ಬಾಯಿ ಅನ್ನೋ ನೀತಿ ಸೈನ್ಯವನ್ನು ಸನ್ನದ್ಧಗೊಳಿಸ್ದೆ, ವಾಸ್ತವಿಕವಾಗಿ ಆಲೋಚನೆ ಮಾಡಿದೆ, ಚೈನಾದ ಧೂರ್ತತನವನ್ನು ಅರ್ಥ ಮಾಡಿಕೊಳ್ಳದೆ, ಕಾಂಗ್ರೆಸ್ ನಡೆಸಿದಂಥ ತಪ್ಪು ವಿದೇಶಾಂಗ ನೀತಿಯ ಪರಿಣಾಮವಾಗಿ ಚೀನಾ ಗಡಿ ಬಾಗಿಲಿಗೆ ಬರೋದು ಕಾರಣ ಆಗಿತ್ತು. ಇದನ್ನು ಕಾಂಗ್ರೆಸ್ ಮರಿಬಾರ್ದು. ನಾನು ಈ ವಿಷಯದಲ್ಲಿ ರಾಜಕಾರಣ ಮಾಡಕ್ಕೆ ಬಯಸೋದಿಲ್ಲ. ಈ ಪ್ರಮಾದಕ್ಕೆ ಕಾಂಗ್ರೆಸ್ ಹೊಣೆ ಅನ್ನೋದು ವಾಸ್ತವಿಕ ಸತ್ಯ. ಮಾತು ಕೃತಿಗೆ ಇಳಿಬೇಕಾದ್ರೆ ಮಾತು ಮತ್ತು ಕೃತಿಯ ನಡುವೆ ಸಾಕಷ್ಟು ಅಂತರ ಇರುತ್ತೆ. ನೋಡೋಣ, ಕಾದು ನೋಡೋಣ. ಈಗಲೇ ನಾವು ಅವ್ರನ್ನ ನಗಣ್ಯ ಅಂತಲೂ ಪರಿಗಣಿಸೋದಿಲ್ಲ, ಭಾಳ ಸಾಮರ್ಥ್ಯ ಇದೆ ಅಂತಲೂ ನಾವು ಹೇಳಕ್ಕೆ ಬರಲ್ಲ. ಆ ರಾಜಕೀಯ ಅಖಾಡದ ಕುಸ್ತಿಯಲ್ಲಿ ಯಾರ್ಯಾರು ಯಾವ್ಯಾವ ಪಟ್ಟು ಹಾಕ್ತಾರೆ, ಅದನ್ನು ಹೇಗೆ ಬಿಡಿಸ್ಕೊಳ್ಬೇಕು ಅನ್ನೋದು ನಾವು ಕಳೆದ 74 ವರ್ಷಗಳಿಂದ ನಿರಂತರವಾಗಿ ನಮ್ಮ ಪಕ್ಷ ಈ ಪಟ್ಟುಗಳನ್ನು ಅಧ್ಯಯನ ಮಾಡ್ತಾ ಬಂದಿರೋದ್ರಿಂದ ಆಯಾ ಸಂದರ್ಭಕ್ಕೆ ಆಯಾ ಪಟ್ಟಿಗೆ ಪ್ರತಿಪಟ್ಟು ಹಾಕೋದು ಹೇಗೆ ಅಂತ ನಮಗೆ ಗೊತ್ತಿದೆ. ಅದನ್ನು ಹಾಕ್ತೇವೆ. ರಾಜಕೀಯ ಕುಸ್ತಿ ಅಖಾಡಿಯಲ್ಲಿ ಅಖಾಡದಲ್ಲಿ ಗೆಲ್ತೇವೆ. ನಮಗೆ ನಮ್ಮ ಪಾಸಿಟಿವ್ ಓಟು, ನಮಗೆ ಬರಬಹುದಾಗಿರೋ ಓಟುಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತೇವೆ. ನಮಗೆ ಬರದೇ ಇರೋ ಓಟುಗಳು ಯಾರಿಗೆ ಹೋಗ್ತವೆ ಅನ್ನೋದು ಅದು ನಮ್ಮ ಕೆಲಸ ಅಲ್ಲ. ನಮ್ಮ ಓಟಿನ ಸಂಖ್ಯೆ ಎಷ್ಟು ಹೆಚ್ಚು ಮಾಡ್ಕೊಳ್ಳೋದು ಅನ್ನೋದ್ರ ಕಡೆ ಯೋಚನೆ ಮಾಡ್ತೀವಿ. ನೋಡಿ, ಗುಜರಾತ್ನಲ್ಲಿ 53%ಗಿಂತ ಅಧಿಕ ಮತಗಳು ಬಂತು, ಅದು ಪಾಸಿಟಿವ್ ಓಟ್ಸು. ನಾವು 50+ ಓಟ್ ತಗೊಂಡ್ರೆ ನಮ್ಮ ವಿರೋಧಿಗಳು ಎಲ್ಲರೂ ಸೇರಿದ್ರೂ ಕೂಡ ಯಾರು ಏನೂ ಮಾಡೋಕ್ಕಾಗಲ್ಲ. ನಾವು ಆ ಕಡೆ ಗಮನ ಕೊಡ್ತೀವಿ. ನಾವು 50+ ಓಟ್ ತಗೊಳ್ಳೋದು ಹೇಗೆ ಅನ್ನೋದ್ರ ಕಡೆ ಗಮನ ಕೊಡ್ತೀವಿ. ಇನ್ನು ಯಾರೇನು ಮಾಡ್ತಾರೆ ಅನ್ನೋದು ಅವರವ್ರ ಸ್ವತಂತ್ರ ಇದ್ದಾರೆ. ಈ ದೇಶದಲ್ಲಿ ವ್ಯಕ್ತಿಗೂ ಸ್ವತಂತ್ರ ಇದೆ, ಪಕ್ಷಕ್ಕೂ ಸ್ವತಂತ್ರ ಇದೆ. ಎಲ್ಲಿ ಸ್ಪರ್ಧೆ ಮಾಡಬೇಕು, ಎಲ್ಲಿ ಸ್ಪರ್ಧೆ ಮಾಡಬಾರ್ದು ಅನ್ನೋದು ಅವರಿಗೆ ವಿವೇಚನೆಗೆ ಬಿಟ್ಟಿದ್ದು. ಮತ್ತು ನಮಗೆ ಗೊತ್ತಿರೋ ಸೂತ್ರ ಏನು ಅಂದರೆ, ದಂಡಿನಲ್ಲಿ ಸೋದರ ಮಾವಿಗೆ ಸಂಬಂಧ ಇಲ್ಲ ಅಂತ. ಸೋದರ ಮಾವ ಇದ್ದರೂ ಕೂಡ ಸೈನ್ಯದಲ್ಲಿ ಎದುರಾಳಿಯಾಗಿ ನಿಂತಾಗ ಸೋದರ ಮಾವ ಅಂತ ನೋಡಲ್ಲ. ದಂಡಿನಲ್ಲಿ ಸೋದರ ಮಾವಿಗೆ ಸಂಬಂಧ ಯಾರ ಜೊತೆಗೂ ಇಟ್ಕೊಳ್ಳಲ್ಲ ನಾವು.